இன்னைக்கு ஐயங்கார் கச்சன் மாமியோட கூட வேலை பார்க்குறா ஆஷா பயாலஜி லெக்சரர். அவங்க வந்து இன்றைக்கி என்ன போகிறானா என்ன பண்ண போகிறான்னா மேத்தி பரோட்டா, அதாவது வெந்தயக்கீரையில் பரோட்டா பண்ண போகிறான். வெந்தயக்கீரை பரோட்டா மெந்தய சோப்பு பரோட்டா மராட்டி டிஷ் அந்த ஹேಳ್ತಾರೆ. ಮೆಂತ್ಯ ಸೊಪ್ಪು ರುಚಿ ಹೆಂಗಿರುತ್ತೆ ಅಂದ್ರೆ ಅದೊಂದು ಫ್ಲೇವರೇ ಡಿಫ್ರೆಂಟ್ ಆಗಿ ಕೊಡುತ್ತೆ. ಫ್ಲೇವರ್ ಇಂದಾನೆ ನಮ್ಗೆ ಇನ್ನ ತಿನ್ಬೇಕು ಅನ್ಸುತ್ತೆ. ಆ ತರ ಒಂದು ಸೊಪ್ಪು ಇದು, ಅದು ಹೆಲ್ತ್ಗೂ ತುಂಬಾ ಒಳ್ಳೇದು ಸರ್, ಎಸ್ಪೆಷಲಿ ಡಯಾಬೆಟಿಕ್ ಪೇಷಂಟ್ಸ್. ನಾನು ಇವತ್ತು ಏನ್ ತಗೊಂಡಿದ್ದೀನಿ ಅಂದ್ರೆ ಈಕ್ವಲ್ ಪ್ರಪೋರ್ಷನ್ ಮೆಂತ್ಯ ಸೊಪ್ಪು ಕ್ಲೀನ್ ಆಗಿ ಬಿಡಿಸ್ಕೊಂಡು ತೊಳೆದಿಟ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಒರೇ ಬಂಚ್ ಒಂದು ವೆಂದೆಯ ಕೀರೆ ಕೊಂಚ ಕೊತ್ತಂಬರಿ ಒಂದು ನಾಲ್ಕು ಮಿಳಗಾ ಗ್ರೀನ್ ಚಿಲ್ಲಿ ಹಸಿ ಮೆಣಸಿನಕಾಯಿ ತಗೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಅದನ್ನ ತೊಳೆದು ನೀಟಾಗಿ ಕಟ್ ಮಾಡಿ ಈ ತರ ಚಿಕ್ಕ ಚಿಕ್ಕದಾಗಿ ಫೈನ್ ಚಾಪ್ಡ್ ಮಾಡಿ ಇಟ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ಹಿಟ್ಟು ಸಮವಾಗಿ ತಗೊಳ್ಳಿ. ನೀವು ಎಷ್ಟು ತಗೊಂಡಿದ್ದೀರೋ ದ ರೇಷಿಯೋ ಈಕ್ವಲ್ ಆರ್ ಯು ಕ್ಯಾನ್ ಆಡ್ ಮೋರ್ ಆಲ್ಸೋ. ನಾವು ಜಾಸ್ತಿ ಬೇಕು, ನಮ್ಗೆ ಸ್ವಲ್ಪ ಜನ ಜಾಸ್ತಿ ಇದಾರೆ, ಜಾಸ್ತಿ ಪರೋಟಾ ಮಾಡ್ಕೊಳ್ಬೇಕಂದ್ರೆ ಹಿಟ್ಟು ಜಾಸ್ತಿನೂ ಹಾಕೊಳ್ಬಹುದು, ನೋ ಪ್ರಾಬ್ಲಮ್, ಏನೂ ಇದಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಅರ್ಶನದ ಪುಡಿ, ಸ್ವಲ್ಪ ಖಾರದ ಗರಂ ಮಸಾಲ ಸರ್, ಖಾರದ ಪುಡಿ, ಉಪ್ಪು, ಮತ್ತೆ ಇದು ಬಂದು ಧನಿಯಾ ಕೋರಸ್ ಧನಿಯಾ ಕುಟ್ಟಿದೀವಿ ನಾವು ಇಲ್ಲಿ, ಇದನ್ನ ಕುಟ್ಟಿ ಮಾಡಿದೀವಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಸರ್. ಸೊ ಇದ್ರಲ್ಲಿ ಎಣ್ಣೆ ಪುಟ್ಟಿರ್ಕಾಣ ವೆಂದಯಕೀರೆ ಕೊತ್ತಂಬರಿಯೋ சின்ன சின்னதாக நறுக்கிண்டு அதே அளவுக்கு மாவு எவ்வளோ இருக்கோ அதே அளவுக்கு எடுத்துட்டு கொஞ்சோண்டு கால் டீஸ்பூன் மஞ்சத்தூள், மிளகாப்பொடி, கரம் மசாலா, தனியா வந்து கொர கொரன்னு அரைச்சிட்டு கொஞ்சம் உப்பு வச்சிருக்கா. ஆமேல இது சொல்ப ஓமம் மத்தி ஜீரக ஓமமும் ஜீரகமும் இதெல்லாம் ஹாக்கி நாவு மிக்ஸ் மாட்கொள்ளோம். ரேபடேசர் அவருக்கு ஒள்ளேதே அந்தரு ಬೇರೆ ಏನು ಬೇರೆ ಯಾರಲ್ಲ ಇವರು ಬಾಣಂತಿ ಅವರು ತಗೊಳ್ಬಹುದು ಸರ್. ಮಗು ಹುಟ್ಟಿದ ಮೇಲೆ ಅವ್ರಿಗೆ ಅವರು ಹಾಲು ಕುಡಿಸ್ತಾರಲ್ಲ ಅವರು ಅಂತವ್ರಿಗೆ ಲ್ಯಾಕ್ಟೇಷನ್ ಜಾಸ್ತಿ ಆಗುತ್ತೆ. ಸೊ ಹಾಲು ಜಾಸ್ತಿ ಆಗೋದಕ್ಕೂ ಇದನ್ನ ಯೂಸ್ ಮಾಡ್ಬೋದು. ಯೂಶ್ವಲಿ ನಾವು ಬಾಣಂತಿಯರಿಗೆ ಗ್ರೀನ್ಸ್ ಜಾಸ್ತಿ ಕೊಡ್ತೀವಿ, ಒಂದು ಅವ್ರಿಗೆ ಹಾಲು ಜಾಸ್ತಿ ಆಗುತ್ತೆ, ಮತ್ತೆ ಒಂದು ಹೆಲ್ತಿ ಈಸಿ ಡೈಜೆಸ್ಟಬಲ್ ಆಲ್ಸೋ. ಯಾಕಂದ್ರೆ ನಾವು ಕುಕ್ ಮಾಡಿ ಕೊಡೋದ್ರಿಂದ ಅವ್ರಿಗೆ ಈಸಿ ಡೈಜೆಸ್ಟಬಲ್ ಆಗುತ್ತೆ. ಸೊ ಅದರಿಂದ ನಾವು ಯೂಶ್ವಲಿ ಮೆಂತ್ಯ ಸೊಪ್ಪು ಅದೇ ತರ ಸಬ್ಬಕ್ಕಿ ಸೊಪ್ಪನ್ನು ಕೊಡ್ತೀವಿ. ಸೊ ಇದೆಲ್ಲ ಬಾಣಂತಿಯರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ತುಂಬಾ ಅವ್ರಿಗೆ ಆರೋಗ್ಯವಾಗಿರುತ್ತೆ, ಮಗುಗೂ ಬೆಳವಣಿಗೆ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಇಸ್ ಅ ಕಂಪ್ಲೀಟ್ ಫುಡ್, ಜೀರ್ಣಶಕ್ತಿ ಎಲ್ಲ ಚೆನ್ನಾಗಾಗುತ್ತೆ ಸರ್. ಏನಾದ್ರೂ ಹೊಟ್ಟೆನಲ್ಲಿ ಅವ್ರಿಗೆ ಪ್ರಾಬ್ಲಮ್ ಇದ್ರೆ ಸೊ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಅವ್ರಿಗೆ ಡೈಜೆಷನ್ ಪ್ರಾಬ್ಲಮ್ ಇತೆಲ್ಲ ಇದ್ರೆ ಸೊ ನೀಟಾಗಿ ಅವ್ರಿಗೆ ಇದೆಲ್ಲ ಡೈಜೆಸ್ಟ್ ಆಗುತ್ತೆ. ಸೊ ಅದರಿಂದನೇ ನಾವು ಮೇತಿ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಎಸ್ಪೆಷಲಿ ಇನ್ ಇಂಡಿಯಾ ವಿ ಯೂಸ್ ಫಾರ್ ಆಲ್ವೇಸ್ ಇನ್ ಆಲ್ ದ ಫುಡ್ಸ್ ಮೇತಿ ಮತ್ತೆ ಸಬ್ಬಕ್ಕಿ ತುಂಬಾ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಇಟ್ಸ್ ಬಿಕಾಸ್ ಇಟ್ ಹ್ಯಾಸ್ ವೆರಿ ರಿಚ್ ನ್ಯೂಟ್ರಿಯಂಟ್ಸ್. ಇದು ತಮಿಳಲ್ಲಿ ವೆಂದಯಂ ಅಂತೀವಿ. ಐಎಂ ಐಎಂ ಅಂದ್ರೆ ಅಯನ್ ಇಂದ ಅಯನ್ ಅಯನ್ ಅಯಂ ಇಂದನೇ ಬಂದಿರೋದು ಹೆಸರು. ಹೌದು ಸರ್, ಹೌದು. ವೆಂದಯಂ ವೆಂದಯಂ ಅಂದ್ರೆ ಅಯನ್ ಕಂಟೆಂಟ್ ಇಸ್ ಅಯನ್ ಕಂಟೆಂಟ್ ಇಸ್ ಮೋರ್ ಇನ್ ಇಟ್. ಸ್ವಲ್ಪ ನಿಮಗೆ ಸ್ಟಿಕ್ಕಿ ಅನ್ಸಿದ್ರೆ ಯು ಕ್ಯಾನ್ ಆಡ್ ಆಯಿಲ್ ಆಲ್ಸೋ, ಬಟ್ ಐ ಆಮ್ ನಾಟ್ ಆಡಿಂಗ್ ಆಯಿಲ್. ಓಕೆ, ಪೀಪಲ್ ಹೂ ವಾಂಟ್ ಆಯಿಲ್ ಸ್ವಲ್ಪ ಅವ್ರಿಗೆ ಕೈಗೆ ಅಂಟುತ್ತೆ ಅಂದ್ರೆ ಒಂದು ಸ್ಪೂನ್ ಆಯಿಲ್ ಹಾಕೊಂಡು ಇದಕ್ಕೆ ಮೇಕಪ್ ಇಟ್ಟು ಕಲಿಸ್ಕೊಳ್ಬಹುದು, ನೋ ಪ್ರಾಬ್ಲಮ್. ಕಲಸಿಟ್ಕೊಂಡಿರೋದು ಮೇಥಿ ಪರೋಟಾ ರೆಡಿ ಇದೆ. ಸೊ ಈ ತರ ನೀವು ನಿಮ್ ಸೈಜ್ಗೆ ಎಷ್ಟು ಬೇಕು ಅಷ್ಟು ಉಂಡೆ ಮಾಡ್ಕೊಂಡು ಫಸ್ಟ್ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಂಡು ಆಮೇಲೆ ಅದನ್ನ ನಾವು ಚಪಾತಿ ತರಾನೇ ಬೇಯಿಸ್ಕೊಳ್ಳೋದು. ನಿಮ್ಗೆ ಆಯಿಲ್ ನಾನ್ ಸ್ಟಿಕ್ ಇದ್ರೆ ಆಯಿಲ್ ಇದ್ರೆ ಮಾಡ್ಕೊಳ್ಬಹುದು, ಸಾಫ್ಟ್ ಆಗಿರುತ್ತೆ, ಏನು ತೊಂದರೆ ಇರಲ್ಲ. ಇದಕ್ಕೆ ಸೈಡ್ ಡಿಶ್ ಏನ್ ಹಾಕೊಳ್ಬಹುದು ಅಂದ್ರೆ ಕರ್ಡ್, ಯೂಶ್ವಲಿ ಕರ್ಡ್ ಇರ್ಬೋದು, ಕರ್ಡ್ ಅಂಡ್ ಪಿಕಲ್. ಓಕೆ, ಆರ್ ಅದರ್ವೈಸ್ ಸ್ಟಿಲ್ ಯು ವಾಂಟ್ ಸಮ್ ಸೈಡ್ ಡಿಶ್ ಅಂತ ಹೇಳಿದ್ರೆ ಹೆಸರು ಬೇಳೆ ಇದು ಪಚ್ಚಪೇ ಅದ್ರದ್ದು ದಾಲ್ ಪೈತಂಬರ್ ಅದ್ರದ್ದು ದಾಲ್ ಮಾಡ್ಕೊಳ್ಬೇಕು. ದಾಲ್ ಅಂದ್ರೆ ಸರ್ ಅದಕ್ಕೆ ಮಸಾಲ ಎಲ್ಲ ಏನಿರಲ್ಲ,
just a simple you cook the dal and one simple ograne kottu garnish with coriander thumba chennag barutte adu oh okay adu elegal aaktaralla dal parpu aa tara okay aa tarad maadidre thumba chenagirutte side dish adu adu complete agi plain dal or curd okay anything you want ಓಕೆ ಸರ್ ಲೆಟ್ಸ್ ಕೊಂಡಿದೀವಿ ನಿಮ್ಮ ಡಿಪೆಂಡ್ ಐ ಹ್ಯಾವ್ ನನಗೆ ತೆಲ್ಲು ಬೇಕು ಅಂತ ನಾನು ತಿನ್ನಾಗಿ ಮಾಡಿದೀನಿ ಓಕೆ ಓಕೆ ಆಯಿಲ್ ಬೇಕಾದವರು ಹಾಕೊಳ್ಳಬಹುದು ಆಪ್ಷನಲ್ ಅಲ್ಲ ಆಪ್ಷನಲ್ ಓಕೆ ನಾನ್ ಸ್ಟಿಕ್ ಇದ್ರೆ ರೆಸಿಪಿ ಕರೆಕ್ಟ್ ಆಗಿ ಬಂದಿದೆ ಸೊ ಬೋತ್ ದಿ ಸೈಡ್ಸ್ ಕ್ಲಾಕ್ ನಲ್ಲಿ ಇಡಬಹುದು ಎಸ್ಕ್ಯೂಸ್ ಮೀ ಸೊ ಈ ತರ ರೆಡಿ ಆಗುತ್ತೆ ಮೇಥಿ ಪರೋಟ ಟೇಸ್ಟ್ ಮಾಡಿ ಮೇಥಿ ಪರೋಟ ಇಸ್ ರೆಡಿ ತುಂಬಾ ಚೆನ್ನಾಗಿದೆ ಮೇಡಮ್ ವೆರಿ ಸಾಫ್ಟ್ Okay, thank you, sir. Thank you, madam. Everybody can eat and feel delicious, healthy. Both. Thank you, madam. Okay, sir.